You're a superhero. ಹಾಯ್ ಹೆಲ್ಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಿಮಗೇನಾದರೂ ಪ್ರೀವ್ಯೂ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ ಅಂತ ಹೇಳ್ತಾ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿಗರು, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನೀವು ಟ್ರೆಂಡಿಂಗ್ ವಿಡಿಯೋ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಹಾಗಾಗಿ ತಪ್ಪದೇ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಟೆಲಿಗ್ರಾಮ್ ಬಂದ ಚೆನ್ನಾಗಿ ಅಲ್ಲಿ ವಿಡಿಯೋ ಎಡಿಟ್ಗೆ ಬೇಕಾದ ಫೋಟೋಗಳನ್ನು ವಿಡಿಯೋಗಳನ್ನು ಕೂಡ ಸೆಂಡ್ ಮಾಡ್ತೇನೆ, ಅವುಗಳನ್ನು ಈಸಿಯಾಗಿ ಡೌನ್ಲೋಡ್ ಮಾಡ್ಬೋದು. ಓಕೆ, ಈಗ ನೀವು ಮಧ್ಯಗೆ ಅಲೈಟ್ ಮೋಷನ್ ಆ್ಯಪಲ್ಲಿ ಫುಲ್ ಸ್ಕ್ರೀನ್ ಬುಕ್ ಮಾರ್ಕ್ ಪ್ರಾಜೆಕ್ಟನ್ನು ಓಪನ್ ಮಾಡಿದ ಮೇಲೆ ಮಧ್ಯಗೆ ಈ ರೀತಿಯಾಗಿ ಬಂದ ಮೇಲೆ ಏನಪ್ಪ ಅಂದರೆ ನೀವು ಮೊದಲಿಗೆ ಏನು ಮಾಡ್ಕಪ್ಪ ಅಂದರೆ ಮೇಲೆ ಒಂದು ರಿಯಾಕ್ಟಂಗಲ್ ಅಂತ ಬರ್ತು ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಕಲರ್ ಆ್ಯಂಡ್ ಫುಲ್ ಅಂತ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಕೆಳಗೆ ಸೆಲೆಕ್ಟ್ ಮೀಡಿಯಾ ಅಂತ ಇರುತ್ತೆ ನೋಡಿ, ಸೆಲೆಕ್ಟ್ ಮೀಡಿಯಾ ಅಂತ ಕ್ಲಿಕ್ ಮಾಡ್ಕೊಂಡು ನೀವು ಯಾವುದಾದ್ರೂ ಇಮೇಜಸ್ಸನ್ನು ಆ್ಯಡ್ ಮಾಡ್ಕೋಬೋದು, ನಿಮ್ಮದಾದರೂ ಆ್ಯಡ್ ಮಾಡ್ಕೊಳ್ಳಿ, ಯಾರು ದೇವ್ರದನ್ನ ಆ್ಯಡ್ ಮಾಡ್ಕೊಳ್ಳಿ, ಯಾರ್ದೋ ಒಬ್ರದ್ದು ಆ್ಯಡ್ ಮಾಡ್ಕೊಂಡ್ರಪ್ಪ. ಈಗ ನಾನು ಹೇಳೋದು ಹನುಮಾನ್ ಸ್ಟೇಟಸ್ಸು ಶನಿವಾರ ಬಂತಲ್ಲ, ಅದಕ್ಕಾಗಿ ಸ್ವಲ್ಪ ಇದನ್ನು ಹೇಳ್ತೇನೆ. ಓಕೆ, ಈಗ ಇದೆಲ್ಲ ಸೆಲೆಕ್ಟ್ ಆದಮೇಲೆ ಈ ರೀತಿಯಾಗಿ ಎಲ್ಲ ಸೆಲೆಕ್ಟ್ ಆಗುತ್ತೆ. ಆದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೀವು ಇನ್ನೊಂದು ಏನಪ್ಪ ಅಂದರೆ ನೀವು ನೆಕ್ಸ್ಟು ಬ್ಯಾಕ್ ಬಂದು HDR ಎಫೆಕ್ಟ್ ಅಂತ ಇರುತ್ತೆ, ಅದನ್ನು ನೀವು ಏನಪ್ಪ ಅಂದರೆ ಎಲ್ಲವುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಈ ರೀತಿಯಾಗಿ ಏನಪ್ಪ ಅಂದರೆ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಾಪಿ ಲೇಯರ್ ಅಂತ ಬರುತ್ತೆ ನೋಡಿ, ಸೆಕೆಂಡ್ ಆಪ್ಷನ್ನು ಸೈ ಎರಡು ಇದರಲ್ಲಿ, ಅದನ್ನು ಕಾಪಿ ಮಾಡ್ಕೊಂಡು ಬ್ಯಾಕ್ ಬಂದು ನಿಮ್ಮ ಪ್ರಾಜೆಕ್ಟಿಗೆ ಹೋಗಿ ಅದನ್ನು ಪೇಸ್ಟ್ ಮಾಡೋಕ್ಕಾಗುತ್ತೆ ಅಷ್ಟೇ. ಪೇಸ್ಟ್ ಇರುತ್ತೆ ನೋಡಿ, ಪೇಸ್ಟ್ ಮಾಡಿಬಿಟ್ರೆ ಇಷ್ಟೇ ನೋಡ್ಬೋದು, ತುಂಬ ಈಸಿಯಾಗಿ ಮಾಡ್ಬೋದು. ಓಕೆ, ಈ ರೀತಿಯಾಗಿ ಮಾಡಿದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೀವು ಹನುಮಂದು. ಓಕೆ, ನೆಕ್ಸ್ಟು ನೀವು ಏನಪ್ಪ ಬೇಕಂದರೆ ನೀವು ಅದನ್ನು ಇನ್ನೊಂದು ನಾನು ಬ್ಲ್ಯಾಕ್ ಸ್ಕ್ರೀನ್ ವಿಡಿಯೋನ ಕೊಟ್ಟಿರ್ತೇನೆ, ಅದನ್ನು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದಾಗುತ್ತೆ. ಓಕೆ, ಇಲ್ಲೇ ಓಕೆ ಒಂದಾದ ಒಂದನ್ನು ನೀವು ಏನಪ್ಪ ಅಂದರೆ ಕೆಳಗಲ್ಲಿ ಒಂದು ಮಾರ್ಕ್ ಬಂದಿರುತ್ತೆ ನೋಡಿ, ಫಸ್ಟ್ನೇದು ಆಪ್ಷನ್ ಇರುತ್ತೆ ನೋಡಿ ರಿಯಾಕ್ಟಂಗಲ್ ಕೆಳಗೆ, ಅದನ್ನು ನೀವು ಬೇಕಾದ್ರೆ ರಿಮೂವ್ ಮಾಡ್ಕೊಂಡು ನಾನು ಒಂದು ಬ್ಲ್ಯಾಕ್ ಸ್ಕ್ರೀನ್ ಕೊಟ್ಟಿರ್ತೇನೆ ನೋಡಿ. ಓಕೆ, ಅದನ್ನು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು ನೋಡಿ. ಓಕೆ, ನೀವು ಆ್ಯಡ್ ಹಾಕೋಂಗಿದ್ರೆ ಹಾಕ್ಕೊಳ್ಳಿ. ಓಕೆ, ಮತ್ತೇನಪ್ಪ ಅಂದರೆ ಪ್ಲಸ್ ಕ್ಯಾಮ್ರಾ ಕ್ಲಿಕ್ ಮಾಡಿ, ಮೀಡಿಯಂ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ಬ್ಲ್ಯಾಕ್ ಸ್ಕ್ರೀನನ್ನು ಆ್ಯಡ್ ಮಾಡ್ಕೊಂಬಿಡೋಣ. ಅದು ಒಂದು ಸ್ವಲ್ಪ ಧೂಳೆ ಬಿಸು ಒಂದು ಇದು ಬಂದಿರುತ್ತೆ, ಯಾಕೆ ಅದನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಏನಪ್ಪ ಅಂದರೆ ಫುಲ್ ಕ್ಯಾಪಾಸಿಟಿವ್ ಅದನ್ನ ಏರಿಯಾ ಮಾಡ್ಕೊಳ್ಳಿ. ಓಕೆ, ನೋಡ್ಬೋದು ಫುಲ್ ಕ್ಯಾಪಾಸಿಟಿವ್ ಏರಿಯಾ ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ಬ್ಲೆಂಡಿಂಗ್ ಮತ್ತು ಇದಿರುತ್ತೆ ನೋಡಿ ಮೂರನೇ ಆಪ್ಷನ್, ಆಮೇಲೆ ಲೈಟನ್ ಅಂತ ಇರುತ್ತೆ ನೋಡಿ ಅದೇ ಮೂರನೇ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಏನಪ್ಪ ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಓಕೆ, ಇಷ್ಟು ಆದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ಸೀದಾ ಎಕ್ಸ್ಪರ್ಟ್ ಮೇಲೆ ಹೋಗ್ಕೊಂಬಿಡಿ, ಹೋಗಿ ಎಕ್ಸ್ಪರ್ಟ್ ಮೇಲೆ ಕ್ಲಿಕ್ ಮಾಡಿಬಿಡ್ರಿ. ಓಕೆ, ಅಷ್ಟೇ, ಮತ್ತೆ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಲೈಕ್ ಆದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಸ್ವಲ್ಪ ಚಾನಲ್ ಡೌನ್ ಆಗಿದೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ, ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಲೈಕ್ ಆದರೆ ತಪ್ಪದೇ ಲೈಕ್ ಮಾಡಿ ಅಂತ ಹೇಳ್ತಾ, ಥ್ಯಾಂಕ್ ಯು ಫಾರ್ ವಾಚಿಂಗ್, ಕೀಪ್ ಲವಿಂಗ್, ಸೀ ಯು ನೆಕ್ಸ್ಟ್ ವಿಡಿಯೋ, ಬೈ ಬೈ ಗಾಯ್ಸ್.